ಗೊರಕೆನೇ ಸಮಸ್ಯೆ. ಇಟ್ ಈಸ್ ಜಸ್ಟ್ ದಿ ವೈಬ್ರೇಷನ್ ಆಫ್ ದಿ ಮಸಲ್ಸ್ ಅಷ್ಟೇ. ಸೊ ನಾರ್ಮಲಿ 7 to 8 hours ಸ್ಲೀಪಲ್ಲಿ ಗೊರಕೆ ಹೊಡೆಯೋರು ಯೂಶಲಿ ಅವರು ಮಲಗಿರ್ತಾರೆ, ಬಟ್ ಡೀಪ್ ಸ್ಲೀಪ್ ಹೋಗಿರೋದು. ಯೂಶಲಿ ಗೊರಕೆ ಅಂದರೆ ಇಟ್ ಈಸ್ ಸೇಮ್, ದೇರ್ ಆರ್ ನೋ ಟೈಪ್ಸ್. ನಮಸ್ಕಾರ ವೀಕ್ಷಕರೇ, ವಿಸ್ತಾರ ಹೆಲ್ತ್ಗೆ ಸ್ವಾಗತ. ನಾನು ಅಪೇಕ್ಷಾ ಜೈನ್. ಇವತ್ತಿನ ಸಂಚಿಕೆಯಲ್ಲಿ ಗೊರಕೆ ಬಗ್ಗೆ ಮಾತಾಡೋಣ. ಅಯ್ಯೋ ಗೊರಕೆನಾ, ಇದು ತುಂಬ ಕಾಮನ್ ಬಿಡಿ, ಎಲ್ಲರೂ ಗೊರಕೆ ಹೊಡಿತಾರೆ. ಅದರಲ್ಲೂ ಗೊರಕೆ ಹೊಡೆದ್ರೆ ಅವರು ಸುಖವಾಗಿ ಸಿಹಿಯಾದ ನಿದ್ರೆ ಮಾಡ್ತಿರ್ತಾರೆ ಅಂತ ನೀವು ಅನ್ಕೊಂಡಿರ್ಬೋದು. ಆದರೆ ಈ ತಿಳುವಳಿಕೆ ತಪ್ಪು. ಯಾಕಂದರೆ ಗೊರಕೆ ಇನ್ನೊಂದು ಅನಾರೋಗ್ಯದ ಕಾರಣವಾಗಿರ್ಬೋದು. ಗೊರಕೆ ಹೊಡೆಯೋದ್ರಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ, ಯಾವೆಲ್ಲ ಕಾರಣಗಳಿಂದ ಗೊರಕೆ ಹೊಡಿತಾರೆ ಅನ್ನೋದನ್ನ ತಿಳಿಸಿಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಮಣಿಪಾಲ್ ಆಸ್ಪತ್ರೆ ವೈದ್ಯ ಹಾಗೆಯೇ ಅಗಸ್ತ್ಯ ಚೆಸ್ಟ್ ಸೆಂಟರ್ ವೈದ್ಯರಾಗಿರುವಂತಹ ಡಾಕ್ಟರ್ ಶಿವರಾಜ್ ಕೆವಿ ಅವರು. ಸರ್ ನಮಸ್ಕಾರ. ನಮಸ್ತೆ. ಯೂಶಲಿ ಮನೆಯಲ್ಲಿ ಒಬ್ಬರಾದ್ರೂ ಈ ಗೊರಕೆ ಹೊಡಿತಾನೆ ಇರ್ತಾರೆ. ಹಾಗಿದ್ರೆ ಈ ಗೊರಕೆ ಯಾವೆಲ್ಲ ಕಾರಣಗಳಿಂದ ಉಂಟಾಗುತ್ತೆ? ಸೊ ಸಾಮಾನ್ಯವಾಗಿ ಎಲ್ಲರೂ ಅನ್ಕೋತಾರೆ, ಗೊರಕೆ ಹೊಡಿತಾ ಇದ್ದಾರೆ ನೋಡಪ್ಪ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ, ಸುಖವಾದ ನಿದ್ರೆ, ಏನೂ ಟೆನ್ಷನ್ ಇಲ್ಲ ಇವನಿಗೆ, ಆರಾಮಾಗಿ ನಿದ್ದೆ ಮಾಡ್ತಾರೆ, ಲೈಫಲ್ಲಿ ಏನೂ ತೊಂದರೆನೇ ಇಲ್ಲ ಅನ್ಸುತ್ತೆ ಇವನಿಗೆ ಅಂತ ಅನ್ಕೋತಾರೆ. ಬಟ್ ಅದೇ ಸಮಸ್ಯೆ, ಗೊರಕೆನೇ ಸಮಸ್ಯೆ. ಗೊರಕೆಯಿಂದನೇ ತುಂಬ ಪ್ರಾಬ್ಲಮ್ಗಳು ಕಾಣಿಸ್ಕೊಳ್ಳೋದು. ಸೊ ಗೊರಕೆ ಏನಕ್ಕೆ ಬರುತ್ತೆ? ಫಸ್ಟ್ ಆಫ್ ಆಲ್, ಸೊ ನಾರ್ಮಲಿ ಎಲ್ಲರೂ ಗೊರಕೆ ಹೊಡಿತಾರೆ. ಬಟ್ ಏನಾಗುತ್ತೆ, ಯಾರ್ಯಾರು ಸ್ವಲ್ಪ ಓವರ್ ವೆಯ್ಟ್ ಇರ್ತಾರೆ, ಸ್ವಲ್ಪ ಹೆಚ್ಚು ತೂಕ ಇರ್ತಾರೆ, ಸ್ವಲ್ಪ ಕುತ್ತಿಗೆ ಸಣ್ಣ ಇರುತ್ತೆ, ಸ್ವಲ್ಪ ಕುತ್ತಿಗೆ ದಪ್ಪ ಇರುತ್ತೆ, ಅಂಥವರಲ್ಲಿ ಗೊರಕೆ ಹೆಚ್ಚಾಗಿ ಕಾಣಿಸುತ್ತೆ ಮೇಡಮ್. ಏನಕ್ಕಾಗತ್ತೆ ಅಂದರೆ, ನಾವು ಮಲಗಿದ್ದಾಗ ನಮ್ಮ ಶರೀರದಲ್ಲಿರೋ ಮಾಂಸ ಎಲ್ಲ ರಿಲ್ಯಾಕ್ಸೇಷನ್ಗೆ ಹೋಗುತ್ತೆ. ಸಿಮಿಲರ್ಲಿ ನಮ್ಮ ನೆಕ್ ಮಸಲ್ಸ್ ಕೂಡ ರಿಲ್ಯಾಕ್ಸೇಷನ್ ಹೋಗುತ್ತೆ. ನಮ್ಮ ನಾಲಿಗೆ ಕೂಡ ಒಂದು ಮಾಂಸಖಂಡ, ಸೊ ಅದು ಕೂಡ ರಿಲ್ಯಾಕ್ಸೇಷನ್ಗೆ ಹೋಗುತ್ತೆ. ಅಂದರೆ ಅದು ರಿಲ್ಯಾಕ್ಸ್ ಆಗುತ್ತೆ, ಏನು ಕೆಲಸ ಮಾಡ್ತಿರಲ್ಲ. ಸೊ ಮಲಗಿದಾಗ ಏನಾಗುತ್ತೆ, ಅದು ಹಿಂದೆ ಬೀಳುತ್ತೆ. ಆವಾಗ ನಮ್ಮ ಬ್ರೀದಿಂಗ್ ಟ್ಯೂಬ್ ಕೊಲ್ಯಾಪ್ಸ್ ಆಗುತ್ತೆ. ಈ ಥರ ನಾರ್ಮಲಿ ಓಪನ್ ಇರೋದು ಇಟ್ ವಿಲ್ ಕೊಲ್ಯಾಪ್ಸ್. ಸೊ ಆವಾಗ ಗಾಳಿ ಹೋಗ್ಲಿಕ್ಕೆ ಜಾಗ ಇರೋದಿಲ್ಲ. ಸೊ ಮೆದುಳು ಏನಾಗುತ್ತೆ, ನನಗೆ ಗಾಳಿ ಕಮ್ಮಿ ಬರ್ತಾ ಇದೆ ಅಂತ ಶರೀರಕ್ಕೆ ತಿಳಿಸ್ಕೊಡುತ್ತೆ. ಆವಾಗ ನಾವು ಶರೀರ ಎಚ್ಚೆತ್ಕೊಂಡು ಜೋರಾಗಿ ಉಸಿರಾಡೋದು, ಆವಾಗ ಆ ಸೌಂಡ್ ಬರೋದು, ಅದು ಗೊರಕೆ ಸೌಂಡ್. ಸೊ ಇಟ್ ಈಸ್ ಜಸ್ಟ್ ದಿ ವೈಬ್ರೇಷನ್ ಆಫ್ ದಿ ಮಸಲ್ಸ್ ಅಷ್ಟೇ, ಟಂಗ್ ಮಸಲ್ಸ್, ಅದನ್ನು ಗೊರಕೆ ಅಂತೀವಿ. ಯೂಶಲಿ ಇದು ಗೊರಕೆ ಸಮಸ್ಯೆ ಯಾರ್ಯಾರು ಹೆಚ್ಚಿಗೆ ತೂಕ ಇರ್ತಾರೆ, ಕುತ್ತಿಗೆ ಸಣ್ಣ ಇರುತ್ತೆ, ಕುತ್ತಿಗೆ ದಪ್ಪ ಇರುತ್ತೆ, ಅಂಥವರಲ್ಲಿ ಕಾಣಿಸ್ಕೊಳ್ಳುತ್ತೆ ಮೇಡಮ್. ಸರ್, ಇವಾಗ 7 to 8 hours ಸ್ಲೀಪ್ ಮಸ್ಟ್ ಅಂತ ಹೇಳ್ತಾರೆ. ಅದೇ ನೀವು ಹೇಳ್ದಂಗೆ ಗೊರಕೆ ಹೊಡಿತಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಸೊ ಈ ಗೊರಕೆಯಿಂದ ಸ್ಲೀಪ್ ಇಂಟರಪ್ಷನ್ ಏನಾದರೂ ಆಗುತ್ತಾ? ಆಗುತ್ತೆ ಮೇಡಮ್, ಗೊರಕೆಯಿಂದ ತುಂಬಾ ಸ್ಲೀಪ್ ಇಂಟರಪ್ಷನ್ ಆಗುತ್ತೆ. ಅದನ್ನು ನಾವು ಹೇಗೆ ಟೆಸ್ಟ್ ಮಾಡ್ತೀವಿ ಅಂದರೆ, ಯೂಶಲಿ ವಿ ಡಯಾಗ್ನೋಸ್ ಯೂಸಿಂಗ್ ಸ್ಲೀಪ್ ಸ್ಟಡಿ ಅಂತ ಹೇಳ್ತೀವಿ. ಅದರಲ್ಲಿ ಗೊತ್ತಾಗುತ್ತೆ ಎಷ್ಟು ಇಂಟರಪ್ಷನ್ ಆಗುತ್ತೆ ಅಂತ. ಸೊ ನಾರ್ಮಲಿ 7 to 8 hours ಸ್ಲೀಪಲ್ಲಿ ಗೊರಕೆ ಹೊಡೆಯೋರು ಯೂಶಲಿ ಅವರು ಮಲಗಿರ್ತಾರೆ, ಬಟ್ ಡೀಪ್ ಸ್ಲೀಪ್ಗೆ ಹೋಗಿರೋದಿಲ್ಲ. ಸೊ ಬ್ರೈನ್, ಶರೀರಕ್ಕೆ ಸ್ಲೀಪ್ ಸಿಕ್ಕಿರುತ್ತೆ, ಬಟ್ ಮೆದುಳಿಗೆ ಸ್ಲೀಪ್ ಸಿಕ್ಕಿರೋದಿಲ್ಲ, ನಿದ್ದೆ ಸಿಕ್ಕಿರೋದಿಲ್ಲ. ಸೊ ಅದನ್ನು ವಿ ಡಯಾಗ್ನೋಸ್ ಯೂಸಿಂಗ್ ಪಾಲಿಸೋಮ್ನೋಗ್ರಫಿ ಆರ್ ಸ್ಲೀಪ್ ಸ್ಟಡಿ. ಓಕೆ ಸರ್, ಇನ್ನು ಗೊರಕೆಯಲ್ಲಿ ಏನಾದರೂ ಟೈಪ್ಸ್ ಇದೆಯಾ? ಬಿಕಾಸ್ ನನಗೆ ಗೊತ್ತಿರೋ ಹಾಗೆ ಕೆಲವರು ತುಂಬ ಲಾಂಗ್ ಟರ್ಮಿಂದ ಗೊರಕೆ ಹೊಡಿತಿರ್ತಾರೆ. ಇನ್ನು ಕೆಲವೊಂದು ಸಿಚುವೇಶನ್ಗಳಲ್ಲಿ ತುಂಬ ಟಯರ್ಡ್ ಆಗಿದ್ರೆ ಅಥವಾ ಆ ದಿನ ತುಂಬ ಸ್ಟ್ರೆಸ್ಫುಲ್ ಆಗಿದ್ದರೆ ಅವತ್ತು ಮಾತ್ರ ಗೊರಕೆ ಹೊಡಿತಾರೆ. ಯಾಕೆ ಈ ಥರ ವೇರಿಯೇಷನ್ಸ್ ಬರುತ್ತೆ ಅಂತ? ಸೊ ಕೆಲವರು ಹೇಳ್ತಾರೆ, ನಿಮಗೆ ನೀವು ಗೊರಕೆ ಹೊಡಿತಾರೆ ಅಂದರೆ, ಕೆಲವರು ಎಷ್ಟೋ ಜನ ಪೇಷಂಟ್ಸ್ ದೇ ಟೆಲ್ ದಟ್ ತುಂಬ ಸುಸ್ತಾಗಿರುತ್ತೆ ಅವಾಗ ಮಾತ್ರ ಗೊರಕೆ ಹೊಡಿತೀನಿ ಅಂದರೆ ಅಂತ ಹೇಳ್ತಾರೆ. ಬಟ್ ನೋ, ಯೂಶಲಿ ಗೊರಕೆ ಅಂದರೆ ಇಟ್ ಈಸ್ ಸೇಮ್, ದೇರ್ ಆರ್ ನೋ ಟೈಪ್ಸ್ ಇನ್ ದಟ್. ಅಂದರೆ ಇವಾಗ ಲಾಂಗ್ ಟರ್ಮ್ ಅಥವಾ ಶಾರ್ಟ್ ಟರ್ಮಲ್ಲಿ ಗೊರಕೆ ಹೊಡೆಯೋರು ಇಬ್ಬರಿಗೂ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದೇ ಇರುತ್ತೆ. ಸರ್, ಇನ್ನು ಈಗ ಗೊರಕೆ ಹೊಡಿತಿರೋರು ತುಂಬ ಜನ ಕಾಮನ್ ಅನ್ಕೊಂಡಿರ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ. ಏನಾದರೂ ಆರೋಗ್ಯ ಸಮಸ್ಯೆ ಕಾಣಿಸ್ಕೊಳ್ಳೋವರೆಗೂ ಅವರಿಗೆ ಅದು ಗೊರಕೆಯಿಂದ ಬಂದಿದೆ ಅಂತ ಗೊತ್ತಾಗಿರೋದಿಲ್ಲ. ಸೊ ಈ ಥರ ನೆಗ್ಲೆಕ್ಟ್ ಮಾಡಿದಾಗ ಗೊರಕೆಯಿಂದ ಏನೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ? ಸೊ ನಾನು ಆಗಲೇ ಹೇಳಿದಾಗೆ, ಸೊ ಗೊರಕೆ ಹೊಡಿಬೇಕಾದ್ರೆ ಏನಾಗುತ್ತೆ, ಸೊ ನಮ್ಮ ಶರೀರದಲ್ಲಿ ಆಕ್ಸಿಜನ್ ಸಪ್ಲೈ ಕಮ್ಮಿ ಆಗುತ್ತೆ. ಸೊ ಗಾಳೀಲಿ ಆಕ್ಸಿಜನ್ ಇರುತ್ತೆ, ಆ ಆಕ್ಸಿಜನ್ ಏನಾಗುತ್ತೆ ಬ್ಲಡ್ಡಲ್ಲಿ ಡಿಸಾಲ್ವ್ ಆಗಿ ಅದು ಹಾರ್ಟ್ ಪಂಪ್ ಮಾಡಿ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡುತ್ತೆ. ಸೊ ಗೊರಕೆ ಹೇಗೆ ಬರುತ್ತೆ ಅಂದರೆ, ಅದೇ ಟಂಗ್ ಹಿಂದೆ ಬಿದ್ದಾಗ ಆಕ್ಸಿಜನ್ ಸಪ್ಲೈ ಕಮ್ಮಿ ಆಗುತ್ತೆ. ಸೊ ಆಕ್ಸಿಜನ್ ಸಪ್ಲೈ ಕಮ್ಮಿ ಆದಾಗ ಏನಾಗುತ್ತೆ,
ಬ್ರೈನು ಹಾರ್ಟಿಗೆ ಸಿಗ್ನಲ್ ಕಳಿಸುತ್ತೆ, ನನಗೆ ಆಕ್ಸಿಜನ್ ಕಮ್ಮಿ ಸಿಗ್ತಾ ಇದೆ, ಸ್ವಲ್ಪ ಜೋರಾಗಿ ಹೊಡ್ಕೊ ಅಂತ. ಸೊ ನಾರ್ಮಲಿ ಹಾರ್ಟ್ 72 ಸತಿ ಹೊಡ್ಕೊಳ್ಳೋ ಬದಲು ಇಟ್ ವಿಲ್ ಸ್ಟಾರ್ಟ್ ಬೀಟಿಂಗ್ ಫಾಸ್ಟರ್, ಮೋರ್ ದೆನ್ 100, 110, 120 ಅಂತ ಫಾಸ್ಟಾಗಿ ಹೊಡ್ಕೋತಾನೆ ಇರುತ್ತೆ. ಓವರ್ ಎ ಪೀರಿಯಡ್ ಆಫ್ ಟೈಮ್ ಏನಾಗುತ್ತೆ, ಹೊಡ್ಕೊಂಡು ಹಾರ್ಟು ಸ್ಟ್ರೈನ್ಗೆ ಹೋಗುತ್ತೆ. ಆವಾಗಲೇ ಫಸ್ಟ್ ಬಿ ಪಿ ಬರುತ್ತೆ, ಹೈಪರ್ ಟೆನ್ಷನ್ ಅಂತೀವಿ. ಸೊ ಬಿ ಪಿಗೆ ಗೊರಕೆ ಕೂಡ ಒಂದು ಕಾರಣ. ಎಸ್. ಸೊ ಫಸ್ಟ್ ಬಿ ಪಿ ಬರುತ್ತೆ. ಸೊ ಆವಾಗ ಏನಾಗುತ್ತೆ, ಸಿಂಪಲ್ ಜನರಲ್ ಫಿಸಿಷಿಯನ್ಸ್ ಏನಂತಾರೆ, ಓಕೆ ಬಿ ಪಿ ಟ್ಯಾಬ್ಲೆಟ್ ಕೊಡ್ತಾರೆ. ಸೊ ಅದು ಬಿ ಪಿ ಕರೆಕ್ಟ್ ಆಗುತ್ತೆ. ಸೊ ಆಫ್ಟರ್ 1 ಮಂತ್, 2 ಮಂತ್, 3 ಮಂತ್ ಮತ್ತೆ ಬಿ ಪಿ ಚೆಕ್ ಮಾಡ್ಕೊಳಕ್ಕೆ ಹೋಗ್ತಾರೆ, ಜಾಸ್ತಿ ಇರುತ್ತೆ. ಸೊ ಮತ್ತೆ ಇನ್ನೊಂದು ಟ್ಯಾಬ್ಲೆಟ್ ಹಾಕ್ತಾರೆ, ರೆಕ್ಟಿಫೈ ಮಾಡಿರಲ್ಲ ಅಂಡರ್ಲೈನ್ ಕಂಡೀಷನ್. ಸೊ ತಿರ್ಗಾ ಅದೊಂದು 1 ಇಯರ್ 2 ಇಯರ್ ಹಾಗೆ ತಳ್ತಾರೆ, ಇನ್ನೊಂದು ಸತಿ ಬಿ ಪಿ ಚೆಕ್ ಮಾಡ್ತಾರೆ, ಇನ್ನೂ ಹೈ ಇರುತ್ತೆ, 1 ಮೋರ್ ಬಿ ಪಿ ಟ್ಯಾಬ್ಲೆಟ್. ಸೊ ಅದು ಆಮೇಲೆ ಏನಾಗುತ್ತೆ, ಪೇಷಂಟ್ಸು ಓಕೆ ನೆಕ್ಸ್ಟ್ ಕಾರ್ಡಿಯೋಲಜಿಸ್ಟ್ಗೆ ಹೋಗ್ತಾರೆ. ದೆನ್ ಕಾರ್ಡಿಯೋಲಜಿಸ್ಟ್ ಏನಾದ್ರು ನಮಗೆ ಕಳಿಸ್ತಾರೆ, ಸೊ ಬಿ ಪಿ ತುಂಬ ಜಾಸ್ತಿ ಇದೆ ನೀವು ನೋಡಿ ಅಂತ. ಆವಾಗ ನಾವು ಸ್ನೋರಿಂಗ್ ಇದೆಯಾ ಅಂತ ಕೇಳಿ ಸ್ನೋರಿಂಗ್ ಐಡೆಂಟಿಫೈ ಮಾಡಿ ಅದನ್ನು ಟ್ರೀಟ್ ಮಾಡಿದಾಗ ಬಿ ಪಿ ಕಮ್ಮಿ ಆಗುತ್ತೆ. ಕೆಲವು ಸತಿ ಏನಾಗುತ್ತೆ, ಈ ಬಿ ಪಿ ಜಾಸ್ತಿ ಆದಾಗ ಹಾರ್ಟ್ ಕಂಟಿನ್ಯೂಸ್ ಆಗಿ ಹೊಡ್ಕೋತಾನೆ ಇರುತ್ತೆ. ಸೊ ಇವೆಂಚುಲಿ ಏನಾಗುತ್ತೆ, ಹಾರ್ಟ್ ವೀಕ್ ಆಗಿಬಿಡುತ್ತೆ, ಆವಾಗಲೇ ಹಾರ್ಟ್ ಫೇಲ್ಯೂರ್ ಆಗೋದು. ಮೆಜಾರಿಟಿ ನಮ್ಮ ಹಾರ್ಟ್ ಅಟ್ಯಾಕ್ಸ್, ಸ್ಟ್ರೋಕ್ ವೆರಿ ಕಾಮನ್ ಮಿಡ್ ಮಲಗಿದ್ದಾಗಲೇ ಆಗೋದು. ಅಯ್ಯೋ ಮಲಗಿದ್ದಪ್ಪ ಬೆಳಗ್ಗೆ ಎದೊಳ್ಳಿಲ್ಲ, ಅಥವಾ ಆಫ್ಟರ್ನೂನ್ ಮಲಗಿದ್ರು ಎದೊಳ್ಳಿಲ್ಲ. ಏಕೆ, ಈ ಗೊರಕೆ ತೊಂದರೆಯಿಂದ. ಸೊ ಆವಾಗ ಆಕ್ಸಿಜನ್ ಕಮ್ಮಿ ಆಗಿರುತ್ತೆ, ಹಾರ್ಟ್ ಸ್ಟ್ರೈನ್ ವೀಕ್ ಆಗಿರುತ್ತೆ, ಹಾರ್ಟ್ ಫೇಲ್ಯೂರ್, ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಅದೆಲ್ಲ. ಇನ್ನೊಂದು ಸಮಸ್ಯೆ ಏನು ಅಂದರೆ ಅರಿಥ್ಮಿಯಾಸ್ ಅಂತೀವಿ, ಇರ್ರೆಗ್ಯುಲರ್ ಹಾರ್ಟ್ ಬೀಟ್. ನಾರ್ಮಲಿ ನಮ್ಮ ಹಾರ್ಟ್ ಬೀಟ್ ರಿದಮ್ಮಲ್ಲಿರುತ್ತೆ, ಲಬ್ ಡಬ್ ಅಂತ ಹೊಡ್ಕೊತಿರುತ್ತೆ. ಸೊ ಈ ಗೊರಕೆ ತೊಂದರೆ ಇರೋರಿಗೆ ಹೇಗುತ್ತೆ ಅಂದರೆ ಇಟ್ ವಿಲ್ ಬೀಟ್ ಸ್ಟಾಪ್ ಅಥವಾ ಜೋರಾಗಿ ಹೊಡ್ಕೊಳ್ಳುತ್ತೆ. ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ. ನಾರ್ಮಲಿ 72 ಇದ್ದರೆ ಹಾರ್ಟ್ ರೇಟು ಗೊರಕೆ ಹೊಡೆಯೋದ್ರಲ್ಲಿ ಅದು ಇಟ್ ವಿಲ್ ಗೋ ಅಪ್ ಟು 110, 120. ಆವಾಗ ಇರ್ರೆಗ್ಯುಲರಾಗಿ ಹೊಡ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಅರಿಥ್ಮಿಯಾಸ್ ಅಂತೀವಿ. ದಟ್ ಲೀಡ್ಸ್ ಟು ಸ್ಟ್ರೋಕ್ ಅಗೇನ್. ಸ್ಟ್ರೋಕ್ ಅಂದರೆ ಲಕ್ವ ಅಂತೀವಲ್ಲ, ಅದು ವೆರಿ ಕಾಮನ್ ಇನ್ ಓವರ್ ವೆಯ್ಟ್ ಪೇಷಂಟ್ಸ್. ಸೊ ಎಷ್ಟೋ ಜನಕ್ಕೆ ಇದು ಗೊತ್ತಿರಲ್ಲ ಸರ್. ಸೊ ಮೆಜಾರಿಟಿ ಈಗಲೂ ನಮ್ಮ ಕಾರ್ಡಿಯಾಕ್ ಐ ಸಿ ಯು ಅಥವಾ ಮೆಡಿಕಲ್ ಐ ಸಿ ಯುಗೆ ಬಂದು ನೋಡಿದ್ರೆ ಅರ್ಧಕ್ಕರ್ಧ ಜನ ದೇ ವಿಲ್ ಬಿ ಹ್ಯಾವಿಂಗ್ ಹಾರ್ಟ್ ಅಟ್ಯಾಕ್ ಮತ್ತು ಸ್ಟ್ರೋಕ್ ಹೂ ಆರ್ ಒಬೀಸ್, ಓವರ್ ವೆಯ್ಟ್ ಪೇಷಂಟ್ಸ್. ಸೊ ಅದನ್ನು ಫಸ್ಟೇ ರೆಕ್ಟಿಫೈ ಮಾಡಿದ್ರೆ ಇದೆಲ್ಲ ಪ್ರಿವೆಂಟ್ ಮಾಡ್ಬೋದು. ಸೊ ಲೇಟ್ ಪ್ರೆಸೆಂಟೇಷನ್ ಅಂತೀವಿ. ವೆನ್ ವಿ ಇನ್ಸ್ಪೆಕ್ಟ್ ರೆಟ್ರೋಸ್ಪೆಕ್ಟಿವ್ಲಿ ವಿ ಐಡೆಂಟಿಫೈ ದಟ್ ದೇ ವಿಲ್ ಬಿ ಹ್ಯಾವಿಂಗ್ ಸ್ನೋರಿಂಗ್ ಇಶ್ಯೂ. ಯಾರಿಗೂ ಗೊತ್ತಿಲ್ಲ, ಬಿಕಾಸ್ ಫಸ್ಟ್ ಆಫ್ ಆಲ್ ಡಾಕ್ಟರ್ಸಿಗೆ ಗೊತ್ತಿರಬೇಕು ದಟ್ ಈ ಹ್ಯಾಸ್ ಸ್ನೋರಿಂಗ್, ದೇರ್ ಈಸ್ ಸಮಥಿಂಗ್ ಕಾಲ್ಡ್ ಸ್ಲೀಪ್ ಅಪ್ನಿಯಾ ಅಂತ, ಆ ಥರ. ಓಕೆ ಸರ್, ಇನ್ನು ಗೊರಕ್ಕೆ ಹೊಡಿತೀವಿ ಅಂತ ಗೊತ್ತಾಗಿ ಯಾವ ಟೈಮಲ್ಲಿ ನಾವು ಟ್ರೀಟ್ಮೆಂಟಿಗೆ ಬರಬೇಕು? ಅಂದರೆ ಕೆಲವರು ತುಂಬ ಡಿಲೇ ಮಾಡ್ತಾರೆ, ಆರಾಮಾಗಿ ಹೋಗೋಣ ಬಿಡು ಅಂತ. ಸೊ ಗೊರಕೆ ಕಾಣಿಸ್ಕೊಂಡ ತಕ್ಷಣ ಟ್ರೀಟ್ಮೆಂಟ್ ತೊಗೊಳ್ಳೋ ಅಗತ್ಯ ಇದೆಯಾ ಅಂತ? ಇಲ್ಲ. ಸೊ ಇವಾಗ ನಾನು ಹೊಡಿತೀನಿ ಗೊರಕೆ, ನೀವು ಹೊಡಿತೀರ, ಮೆಜಾರಿಟಿ ಗೊರಕೆ ಹೊಡಿತಾರೆ. ಯಾರ್ಯಾರು ಓವರ್ ವೆಯ್ಟ್ ಇರ್ತಾರೆ, ತುಂಬ ಜೋರಾಗಿ ಗೊರಕೆ ಹೊಡಿತಾರೆ, ಅವರ ವೈಫ್ ಅಥವಾ ಹಸ್ಬೆಂಡ್ನ ಡಿಸ್ಟರ್ಬ್ ಮಾಡುವಷ್ಟು ಗೊರಕೆ ಹೊಡಿತಾರೆ. ಸಿಂಪ್ಟಮ್ಸ್ ಇರುತ್ತೆ. ಜೋರಾಗಿ ಗೊರಕೆ ಹೊಡೆಯೋದು, ಬೇರೆಯವ್ರನ್ನ ಡಿಸ್ಟರ್ಬ್ ಮಾಡುವಷ್ಟು, ಅವ್ರನ್ನ ಏಳಿಸುವಷ್ಟು. ಇನ್ನೊಂದು ಒಬೀಸ್ ಆಗಿರೋರು. ಡೇ ಟೈಮ್ ಇವಾಗ ಟಿ ವಿ ನೋಡಬೇಕಾದ್ರೆ ಅಥವಾ ಮ್ಯಾಗ್ಝಿನ್ ಓದಬೇಕಾದ್ರೆ, ನ್ಯೂಸ್ ಪೇಪರ್ ಓದಬೇಕಾದ್ರೆ ಕೂತಿದ್ದ ಜಾಗದಲ್ಲೇ ತೂಗುಡ್ಸೋದು, ಅಲ್ಲಲ್ಲೇ ನಿದ್ದೆ ಮಾಡೋದು, ಅದು. ಮತ್ತು ಮಲಗಿರಬೇಕಾದ್ರೆ ಅವರ ಸ್ಪೌಸ್, ವೆದರ್ ವೈಫ್ ಆರ್ ಹಸ್ಬೆಂಡ್, ಉಸಿರಾಡಬೇಕಾದ್ರೆ ಉಸಿರು ನಿಲ್ಲಿಸ್ತಾರೆ ಅಥವಾ ಸಡನ್ನಾಗಿ ಎದ್ದು ಕೂತ್ಕೋತಾರೆ. ಅದನ್ನು ಚೋಕಿಂಗ್ ಸ್ಪೆಲ್ಸ್ ಅಂತೀವಿ. ಆ ಥರ ಯಾರಿಗಿರುತ್ತೆ, ಇದು 3 ವೆರಿ ಇಂಪಾರ್ಟೆಂಟ್. ಯಾರ್ಯಾರು ಒಬೀಸ್ ಇರ್ತಾರೆ, ಜೋರಾಗಿ ಗೊರಕೆ ಹೊಡಿತಾರೆ, ಕೂತಿದ್ದ ಜಾಗದಲ್ಲಿ ಅಲ್ಲಲ್ಲೇ ನಿದ್ದೆ ಬಂದುಬಿಡುತ್ತೆ, ಮತ್ತು ಚೋಕಿಂಗ್ ಸ್ಪೆಲ್ಸ್. ಮತ್ತು ಇನ್ನೊಂದು ಅಂದರೆ ಲೆಥಾರ್ಜಿ ಅಂತೀವಿ. ಏನು ಮಾಡೋಕ್ಕೂ ಕೆಲಸ ಇರಲ್ಲ, ಇಂಟ್ರೆಸ್ಟ್ ಇರಲ್ಲ, ಫೆಟೀಗ್, ಅಯ್ಯೋ ಸುಸ್ತು, ಲೇಜಿನೆಸ್, ಬೆಳಗ್ಗೆ ಎದ್ದ ತಕ್ಷಣ ಅಯ್ಯೋ ಇನ್ನೂ ನಿದ್ದೆ ಸ್ವಲ್ಪ ಮಾಡಬೇಕಿತ್ತು, ಕಂಪ್ಲೀಟ್ ಆಗಿಲ್ಲ ಅನ್ಸೋದು. ಮಲಗಿರ್ತಾರೆ 8 hours 10 hours ಮಲಗಿರ್ತಾರೆ, ಬಟ್ ಆದರೂ ಅವ್ರಿಗೆ ನಿದ್ದೆ ಸಾಲೋದಿಲ್ಲ. ಯಾಕಂದರೆ ಬ್ರೈನ್ಗೆ ಆಕ್ಸಿಜನ್ ಸಿಕ್ಕಿರಲ್ಲ. ದಟ್ ವಿಲ್ ಮ್ಯಾನಿಫೆಸ್ಟ್ ಆಸ್ ಫೆಟೀಗ್ ದಿ ನೆಕ್ಸ್ಟ್ ಡೇ. ಸೊ ಅಂಥವರು. ಮತ್ತು ಸ್ವಲ್ಪ ವಿಷಯಕ್ಕೂ ಕೋಪ ಮಾಡ್ಕೊಳ್ಳೋದು, ಸುಸ್ತಾಗೋದು, ಲೇಜಿನೆಸ್, ಇಂಥವರು ದೇ ಹ್ಯಾವ್ ಟು ಮೀಟ್ ಎ ಪಲ್ಮನಾಲಜಿಸ್ಟ್ ಆ್ಯಂಡ್ ಗೆಟ್ ಸ್ಲೀಪ್ ಸ್ಟಡಿ ಡನ್. ಓಕೆ ಸರ್, ಇನ್ನು ಗೊರಕೆಯಿಂದ ಪ್ರಾಣಕ್ಕೇನಾದರೂ ಅಪಾಯ ಇದೆಯಾ? ಎಸ್. ಸೊ ಗೊರಕೆಯಿಂದ ಸುಮಾರು 12 ಕಾಯಿಲೆಗಳಿರ್ತವೆ. ಅದರಲ್ಲಿ ವೆರಿ ಇಂಪಾರ್ಟೆಂಟ್ ಅಂದರೆ ಸಡನ್ ಕಾರ್ಡಿಯಕ್ ಅರೆಸ್ಟ್, MI ಅಂತೀವಿ, ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್, ಅರಿಥ್ಮಿಯಾಸ್, ಹಾರ್ಟ್ ಫೇಲ್ಯೂರ್, ಅನ್ಕಂಟ್ರೋಲ್ಡ್ ಹೈಪರ್ ಟೆನ್ಷನ್. ಇದು ಕಾರ್ಡಿಯಾಕ್ ರಿಲೇಟೆಡ್. ಬ್ರೈನ್ ರಿಲೇಟೆಡ್ ಸ್ಟ್ರೋಕ್ ಇರುತ್ತೆ. ಮತ್ತು
ಜನರಲ್ ಫಿಸಿಕಲ್ ಲೈಕ್ ಅಲ್ಝೀಮರ್ಸ್ ಡಿಸೀಸ್ ಅಂತೀವಿ, ಫೆಟೀಗ್, ಅದೆಲ್ಲ ಮೆಂಟಲ್ ಇಶ್ಯೂಸ್. ದೇ ಗೋ ಇನ್ ಟು ಡಿಪ್ರೆಷನ್ ಆಲ್ಸೋ. ಮೆನಿ ಪೀಪಲ್, ಎಷ್ಟೋ ಜನ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಅಯ್ಯೋ ಇಷ್ಟೇ ಏನು ಮಾಡಿದ್ರೂ ನನಗೆ ಸುಸ್ತು ಕಮ್ಮಿ ಆಗಲ್ಲ, ಲ್ಯಾಕ್ ಆಫ್ ಸುಸ್ತು ಸ್ಲೀಪಿಂದ ಏನೇನು ಸಮಸ್ಯೆ ಬರುತ್ತೆ ಅದೆಲ್ಲ ಬರುತ್ತೆ, ಡಿಪ್ರೆಷನ್ಗೆ ಹೋಗ್ತಾರೆ. ವೆರಿ ಇಂಪಾರ್ಟೆಂಟ್. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ ಜನಪರ.